ಹೃದಯ ಮಂದಿರದಲ್ಲಿ ನೀನು ನಿಂತೆಯ ನೀ ತಂದೆಯ
ಜುಮ್ಮೆಂದಿತು ಮನವು ಮೆಚ್ಚಿದೆ ತನವು ಪ್ರಿಯತಮೆ, ಸುಂದರಾಂಗಿ. ಪ್ರಿಯತಮೆ, ಮಾತನಾಡಿ ಪ್ರಿಯ. ಏಕೆ ಮಾತನಾಡಿದ್ರೆ ಬೇಸರವಾಯಿತೇನು? ಏನೂ ಇಲ್ಲ. ಆಯತಾಕ್ಷಿ, ಜಗತ್ತಿನಲ್ಲಿ ಬ್ರಹ್ಮನು ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡು ಪಾರಾಂಗದಿಂದ ಮಾಡಿದ ಬಹು ಸುಂದರಿಯಾದ ನಿನ್ನಂತಹ ಪುತ್ರಿಯರನ್ನು ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ? ಆತ್ಮದೇವ, ಗಂಧರ್ವ ರೂಪಿನಲ್ಲಿ ಹೆಸರಾಂತವರು ಆ ಕೋಗಿಲೆ ಶಬ್ದವನ್ನು ಧ್ಯಾನ ಮಾಡಿ ಆ ಬ್ರಹ್ಮದೇವನು ಒಂದು ಸುಂದರವಾದ ರೂಪವನ್ನು ನಿರ್ಮಿಸಿರುವನು. ಅದರಂತೆ ಈ ನಿಮ್ಮ ದೇಹದಲ್ಲಿ ಒಂದು ನಾದಕಾಂತಿಯು ಕಾಣುತ್ತಿದೆ. ಅದರಲ್ಲಿ ಪ್ರಿಯ, ದಕ್ಷ ಸ್ತುತಿಯರಾದ ನಮ್ಮೆಲ್ಲರ ಕಲ್ಯಾಣವಾದ ಮೇಲೆ ಆ ಚಂದ್ರಮನು ಬಿಟ್ಟು ಆ ರೋಹಿಣಿ ಜೊತೆಯಲ್ಲಿ ಅತಿ ಪ್ರೀತಿಯಿಂದ ಇರುವನಂತೆ. ಅದೇಕೆ? ಅವರಿಗಿಲ್ಲ ಪತಿ ಚಂದ್ರ ದೇವನ ಕರುಣ ಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಚಂದ್ರಲೋಕದ ಅಮರಭೂಮಿಯಲ್ಲಿ ಅಲ್ಲಿರುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲ ನಾನು ಯೋಚಿಸಿಲ್ಲ ಪ್ರೇಮದೇವ. ಪತಿಯ ಪ್ರೇಮಲದ ಮಾನನಿಗೆ ಈ ಜಗತ್ತಿನಲ್ಲಿ ಬೆಲೆಯಲಿ ಅಂತ ಪುರುಷನ ಕೈದ್ದ ಸ್ತ್ರೀಯ ಬಾಳು ಶೃಂಗಾರ ವಿಳಾಸಗಳೆಲ್ಲವೂ ದೇವಲದ ಗುಡಿಯಂತೆ ನಿರಂತಕವಾಗುವುದು. ಪದ್ಮ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಆ ನಿನ್ನ ಸಹೋದರಿಯರ ಆಭಾಗಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮಾಜಿತ ವಿಶೇಷ ವಿಧಿಯಾಗಿರುವುದು. ಇಷ್ಟಕ್ಕೆಲ್ಲ ನನ್ನ ಸಹೋದರಿಯಾದ ಆ ರೋಹಿಣಿಯ ಕಾರಣ. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧ ತೊಡಗು. ಅವಳು ನಮ್ಮ ತಂಗಿಯಾದಲ್ಲಿ ನಮ್ಮ ಕಷ್ಟ ಸುಖವನ್ನು ಕೇಳುತ್ತಿದ್ದಳು. ಅತಿ ಗೆಳೆಬೇಡ ರೋಹಿಣಿಯು ಪದ್ಮ. ಅವಳಲ್ಲ, ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಲಾದ ಆ ನಿನ್ನ ಸಹೋದರಿ. ಅದನ್ನ ನಾನು ಬಲ್ಲೆನು. ಸ್ತ್ರೀಯರು ಕಂಡು ಪುರುಷರು ಹಿಗ್ಗುವರು, ಮರುಕ್ಷಣವೇ ಹೃದಯಹೀನನಾಗುವರು. ಅಲ್ಲದೆ ತನ್ನನ್ನು ನೋಡು ಸ್ತ್ರೀ ನನ್ನನ್ನೇ ಕಾಮಿಸೋಳೆಂಬ ಮೂಢನಂಬಿಕೆ ಅವರಿಗುಂಟು. ಅಂತ ಪುರುಷನ ಕೈದ್ದ ಸ್ತ್ರೀಯ ಬಾಳು ಕಲ್ಲು ಮುಳ್ಳಿನ ಮಧ್ಯದಲ್ಲಿ ಭಯಂಕರವಾದ ಕಾಡಿನಲ್ಲಿ ಕಣ್ಣು ಕಳ್ಳ ಕೂಡರಂತೆ ಸಂಸಾರ ಚಕ್ರದಲ್ಲಿ ಅಲೆದಾಡುವರು ದೇವ. ಮನ ಮರ್ಕವನ್ನು ಬಿಡುದೇವಿ. ಇಂತಹ ನಮ್ಮಿರುವರ ಪ್ರೇಮ ವಿಲಾಸಗಳಲ್ಲಿ ಮೃತ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆ ಉರಿತಿದ್ದವು. ಆ ವನದ ಮೊದಲ ಕೊಳದಲ್ಲಿ ಆ ರಾಜಹಂಸಗಳು ಹೇಗೆ ಸಂತೋಷವಾಗಿ ನಿಲ್ತಿರುವು. ಹೌದು, ಬಾ ಆ ವನದ ಮಧ್ಯದಲ್ಲಿ ವಿವರಿಸೋಣ. ಹಾಗೆ ಆಗಲಿ. ಬಾಯನ್ನ ಮನದ
ಚಂದ್ರಮ ರೋಹಿಣ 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 ಅಗೋ ಅಲ್ಲಿ ನೋಡಿ. ಎಲ್ಲಿ? ಇನ್ನು ಮುಂದೆ. ಇನ್ನು ಮುಂದೆ. ರೋಹಿಣ ರೋಹಿಣ ಪ್ರಿಯ ರೋಹಿಣ ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ ಮಂದಹಾಸವ ವೀರು ನೀ ಚಂದಿರವದನೆ ಚಂದ್ರಲಾಚದಲ್ಲಿದೆ ನೀ ಬರದೆ ಹಂಸಗಮನೆ ಬಾರೆ ಬಾರು ಸೌಂದರ್ಯ ಪ್ರಿಯ ಬಾರೆ ಬಾರು ಸೌಂದರ್ಯ ಚಂದ್ರಲೋಕದಲ್ಲಿ ನಿನ್ನ ಪರಿಮಳ ಚೆಲ್ಲು ಕಮಲ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ವಿರಹವ ಕಲಿಸು ಪ್ರೀತಿಸು ಪ್ರಿಯ ಬಾರೆ ಬಾರೆ ಮದನ ಮೋಹಿನಿಯ ಮಧುರ ವಾಸಿನಿಯ ನಲಿದು ಬಲಿದು ಮಾರಿ ಚೆಲ್ಲುವ ಗಂಗೆಗೆ ಕಾವ್ಯ ಗಂಗೆಗೆ ನನ್ನ ಮನವ ಬೇರೆ ನಿನ್ನ ಹಾಸನ ಬಂದ ವಾಸನ ಎಲ್ಲಿ ನೀನಿವೆ ಹತ್ತು ಓ ಬಾರೆ ನಾನು ಜೊತೆಗೆ ಹಿರದೆ ನೀನು
ಉಳಿಯಲಾರೆ ನಾನು ಜೊತೆಗೆ ಹೀರದೆ ನೀನು ಪ್ರೇಮದೊಳಗೆ ನೀ ಮುತ್ತಿನ ಮಣಿ ಏಕೆ ಬಂದೆ? ಪ್ರೇಮದೊಳಗೆ ನೀ ಮುತ್ತಿನ ಮಣಿ ಏಕೆ ಬಂದೆ? ಪ್ರಿಯ ಬಾರೆ ಬಾರೆ ಚಂದನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಆಗಿ ನೀನು ನಿಲ್ಲು. ಪ್ರೇಮವನ್ನು ಉಳಿಸೋ ವಿರಹವ ತಣಿಸು, ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೆ. ಚಂದ್ರನ ಮನಗೆದ್ದ ಚಂದ್ರದ ತಾರೆ ನಗೆಯಳು ನಿಜ ತರುವ ಅಮೃತ ಧಾರೆ. ರೋಹಿಣ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಗಳು ನಿತ್ಯ ತರುವ ಅಮೃತ ಧಾರೆ. ಹೀಗೆ ಗಂಭೀರ ರಸಕಾವ್ಯ ಧಾರೆ. ಹೀಗೆ ಗಂಭೀರ ರಸಕಾವ್ಯ ಧಾರೆ. ಚಂದಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ. ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ. ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ. ಪ್ರಿಯ ಬಾರೆ ಬಾರೆ ಸೌಂದರ್ಯ ಸೌಂದರ್ಯ ಚಂದ್ರಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಆಗಿ ನೀನು ಪ್ರೇಮವನ್ನು ಉಳಿಸೋ ವಿರಹವ ತಣಿಸು, ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೆ. ಪ್ರೇಮದೇವಿ, ಪ್ರೇಮ ರಸವೆಂಬ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕಿ ಕೋಗಿಲೆ ಕೊಕ್ಕಿನಿಂದ ಕೊಕ್ಕಲಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದ ಆ ನಿನ್ನ ಪ್ರೇಮ ಗಾನ. ಅದ್ಯಾವ ಗಾನ ದೇವಿ? ಅದ್ಯಾವ ಗಾನ ನೀನು ಪಾಡಿದ ಗಾನ? ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದೆನು ಸ್ವಾಮಿ. ನೀನು ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಂತೆ ಕಾಣಿಸಿಕೊಂಡಳು. ಅದು ಯಾವ ಸಂಬಂಧದ ಸಂಭ್ರಮವೋ ನಾ ಕಾಣೆದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯು ಇಲ್ಲ ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಯಾವ ಸಂಬಂಧವೂ ಇಲ್ಲ. ಹಾಗಲ್ಲ, ನನಗೊಂದು ಅಪಶಕನ ಉಂಟು. ಅಪಶಕುನ ಯಾರಿಂದ ಪ್ರೇಮದೇವಿ? ದೇವಿ ಚಂದ್ರಮ, ನನ್ನ ಪ್ರೇಮ ಕುಸುಮವೇ ಬಾಬಾರೇ, ನನ್ನ ಹೃದಯ ಹರಸಿಯೇ ಬಾಬಾರೇ. ನನ್ನ ಪ್ರೇಮ ಕುಸುಮವೇ ಬಾಬಾರೇ, ನನ್ನ ಹೃದಯ ಹರಸಿಯೇ ಬಾಬಾರೇ.
ಅಂದದ ಮಗನ ಸೊಬಗೆ ನಿನ್ನ ಚಂದ ಚೆಲುವಿನ ಸೊಬಗೆ ನಿನ್ನ ಅಂದದ ಮಗದ ಸೊಬಗೆ ನಿನ್ನ ಚಂದ ಚೆಲುವಿನ ಸೊಬಗೆ ಆನಂದದಿ ಹಲುರಾದ ನಮ್ಮದು ಜಾನೆ ಆನಂದದಿ ಹಲುರಾದ ನಮ್ಮದು ಜಾನೆ ನೀನೆ ನನ್ನ ಭಾಗ್ಯದ ಹರಸಿದ್ದಾನೆ ನೀನೆ ನನ್ನ ಭಾಗ್ಯದ ಹರಸಿದ್ದಾನೆ ನನ್ನ ಪ್ರೇಮ ಕುಸುಮವೇ ಬಾಬಾರೇ ನನ್ನ ಹೃದಯ ಹರಸಿಯೇ ಬಾಬಾರೇ ಮನದಲ್ಲಿ ಹಡಗಿದ ಭಾವನೆ ನೀನೆ ನನ್ನಯ ಬಾಳಿನ ನುಡಿ ನೀನೆ ಮನದಲ್ಲಿ ಹಡಗಿದ ಭಾವನೆ ನೀನೆ ನನ್ನಯ ಬಾಳಿನ ನುಡಿ ನೀನೆ ಅನುದಿನ ಬದುಕಿನ ನೈಜವು ನೀನೆ ಅನುದಿನ ಬದುಕಿನ ನೈಜವು ನೀನೆ ಅಂತರಂಗದ ಹಂಗನೆ ಅಂತರಂಗದ ಹಂಗನೆ ನೀನೆ ನನ್ನ ಪ್ರೇಮ ಕುಸುಮವೇ ಬಾಬಾರೇ ನನ್ನ ಹೃದಯ ಹರಸಿಯೇ ಈ ಜೀವನ ನೌಕೆಯ ಭಾರತಿ ನೀನೆ ಈ ಪ್ರೇಮ ಬಂಧನದ ಗೆಳತಿಯು ನೀನೆ ಕವಿಸಲಿದ ಪರಿಸರದ ಗರಿಸಲಿದ ಪರಿಸಲಿದ ಈ ಜೀವನ ನೌಕೆಯ ಭಾರತಿ ನೀನೆ ಈ ಪ್ರೇಮ ಬಂಧನದ ಜನ್ಮ ಜನ್ಮದ ಈ ಮಧುರ ಬಂಧನ ಜನ್ಮ ಜನ್ಮದ ಈ ಮಧುರ ಬಂಧನ ಇದುವೇ ನಮ್ಮಯ ಆನಂದದ ಮಿಲನ. ಇದುವೇ ನಮ್ಮಯ ಆನಂದದ ಮಿಲನ. ನನ್ನ ಪ್ರೇಮ ಕುಸುಮವೇ ಬಾಬಾರೇ ನನ್ನ ಹೃದಯ ಹರಸಿಯೇ ನನ್ನ ಹೃದಯ ಹರಸಿಯೇ ಬಾಬಾರೇ ನನ್ನ ಹೃದಯ ಹರಸಿಯೇ ಬಾಬಾರೇ ಚಂದ್ರಮ್ಮ ದೇವಿ ಅಲ್ಲಿ ನೋಡಿ ನೀಲಿ ಬಾನಿ. ಚಂದ್ರಮ್ಮ ರೋಷಣ ಚಂದ್ರಮ್ಮ ನೀಲಿ ಬಾನಿ
ದೇವಿ, ನನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮಗಾನವು ನನ್ನ ವಜ್ರಬಂಧದಿಂದ ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿ ಬಂದಿತು ಅಪಶಕುನ? ಶುಭಗಳು ತಾನಾಗಿಯೇ ಒದಗಿ ಬರುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನಮರಗುತ್ತಿರುವುದು. ಶಾಂತಳಾಗು ರೋಹಿಣ ದೇವಿ. ಶಾಂತತೆಯಿಂದ ಬೇಡುತ್ತಿರುವುದು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದಿಂದಲ್ಲವೇ ದೇವಿ ಚಂದ್ರಲೋಕಕ್ಕೆ ನೀನು ರಾಣಿಯಾದೆ. ಕರ ಚೆಲ್ಲುವೆ ದಕ್ಷ ಸುತೆ ನೀ, ಕರ ಚೆಲ್ಲುವೆ ದಕ್ಷ ಸುತೆ ನೀ, ಕರಹಿತಳಾದ ನೀ ಚಂದ್ರಮನಿಗೆ ಚಂದ್ರಲೋಕದಲ್ಲಿ. ಮಂದಹಾಸವ ಬೀರುನಿ ಸುರಪತಿಯ ಮದ್ದಾನೆಯಕ್ಕೆ, ಸುರಪತಿಯ ಮದ್ದಾನೆಯಕ್ಕೆ, ಸುರಪತಿಯ ಮದ್ದಾನೆಯಕ್ಕೆ ವರಗಗನ ರಾಣಿ ನೀನೆಂದು ರೋಹಿಣ, ವರಗಗನ ರಾಣಿ ನೀನೆಂದು ವರವಿತ್ಯನ ರಮಣೀ. ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿಯೇ ಖಗೋಳ ನಕ್ಷತ್ರ ಮಂಡಳಿಗೆ ರಾಣಿಯಾಗಿರುವಳು. ಹೌದು, ನೀನಾದ ನಕ್ಷತ್ರಾಣಿ ಸೌದಾಮಿನಿ. ಅನೇಕ ತರವಾದ ನೀ ದೀನ ನರಕಾಂಗಗಳಲ್ಲಿ ನರಳಾಡುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಸೆಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧೆಯಂತೆ, ಜೀವ ಭಾವದ ಕತ್ತಲೆಯಿಂದ ಬೆಳಕನ್ನು ಉಂಟು ಮಾಡಲು ಅನುಸರಿಸಿ ಬಂದ ಜ್ಞಾನ ದೇವತೆಯಂತೆ ನನ್ನ ನಿತ್ಯ ಗಗನ ಮಾರ್ಗ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು ದೇವಿ. ಹಾಗಾದರೆ ನನ್ನ ಇನ್ನುಳಿದ ಸಹೋದರಿಯ ಗತಿ ಏನು? ಅವರ ವಿಚಾರ ನಿನಗೇಕೆ ರೋಕಿಣ? ಅವರಿಗೆ ಉಂಟು ನನ್ನ ಖಗೋಳ ಮಂಟಪದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಬಡಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಲ್ಲಿಯೂ ಸಮಾನ ಧರ್ಮವಿರಬೇಕಲ್ಲವೇ? ದೇವಿ, ರಾಣಿ ಚಿಂತಿಸದಿರು ರಮಣಿ, ಎಂದ್ರಾಣಿ ಚಿಂತಿಸದಿರು ರಮಣಿ. ದಕ್ಷನ ಸುತೆಯಾಗಿ ಚಂದನ ಸತಿಯಾಗಿ, ದಕ್ಷನ ಸುತೆಯಾಗಿ ಚಂದ್ರನ ಸತಿಯಾಗಿ, ಚಂದ್ರಲೋಕಕ್ಕೆ ನೀನು ಮಹಾರಾಣಿಯಾಗಿ. ಚಂದ್ರಲೋಕಕ್ಕೆ ನೀನು ಮಹಾರಾಣಿಯಾಗಿ, ರಾಣಿ ಚಿಂತಿಸದಿರು ರಮಣಿ, ಎಂದ್ರಾಣಿ ಚಿಂತಿಸದಿರು ರಮಣಿ. ರೋಹಿಣ, ಚಂದ್ರಲೋಕಕ್ಕೆ ರಾಣಿ, ಚಂದ್ರಮನ ಪ್ರೇಮಿ. ರೋಹಿಣ, ಚಂದ್ರಲೋಕಕ್ಕೆ ರಾಣಿ, ಚಂದ್ರಮನ ಪ್ರೇಮಿ. ಚಂದ್ರ ಚಕೋರಿಯಂ ಚೆಲುವಾಗ ಸುಮರಾಣಿ. ಚಂದ್ರ ಚಕೋರಿಯಂ ಚೆಲುವಾಗ ಸುಮರಾಣಿ. ರಾಣಿ ಚಿಂತಿಸದಿರು ರಮಣಿ, ಎಂದ್ರಾಣಿ ಚಿಂತಿಸದಿರು ರಮಣಿ, ರಮಣಿ ರಮಣಿ.
ಮಾವನವರಿಗೆ ನಮಸ್ಕರಿಸುವೆವು. ಇದು ನನ್ನ ವಂದನೆಗಳು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ಶಾಸ್ತ್ರ ವಾಕ್ಯಗಳನ್ನು ಹಿಡಿದು ರತ್ನ ಖಚಿತವಾದ ರಥದ ಮೇಲೆ ನಿಷ್ಕಳಂಕನಾದ ಈ ರೋಹಿಣಿಯ ಸತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ಮೆಚ್ಚಿದರಿ ನಿನ್ನ ಕೃತಜ್ಞತೆಗೆ ಈ ದಕ್ಷದೇವ. ಜಾಲಬ್ರಹ್ಮ, ನೋಡಿದೆಯಾ ಈ ದಂಪತಿಗಳ ವಿನಯವನ್ನು? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗರೊಬ್ಬರು. ನನ್ನ ತಂದೆಗೆ ಸದಾಕಾಲ ಕ್ಷೇಮವನ್ನು ಬಯಸುವ ತಂದೆ ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿನವೇ ಶುಭ ದಿನವು. ದಯಮಾಡಿ ನಮ್ಮೀರ್ವರ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡುವೆನು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದ ರೋಹಿಣಿಯು ಈ ರೀತಿ ಮಾತನಾಡಿದಳಷ್ಟೇ. ನನ್ನ ಮನೆಯೇ ರೋಹಿಣಿಯ ಮನೆ. ದಕ್ಷದೇವ, ನಿನ್ನ ಸುತೆಯರ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತೆ ಆಯಿತು. ನಿಶಾಪತಿ, ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದುದು. ಹರಳಿರುವ ತಾವರೆಯ ಬಣ್ಣನ್ನು ಸವಿಯಲು ಜಯಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಬಿಗಿಲಾಗಿರುವುದಾ ಈ ರೋಹಿಣಿಯಲ್ಲಿ? ನೀ ನೋಡು ಜಾಲಬ್ರಹ್ಮ, ಈ ನನ್ನ ಜಾಮಾತನ ಮಂದಿರವನ್ನು. ರೋಹಿಣ, ರೋಹಿಣಿ ಮಾನು ನೀನೆ ರೋಹಿಣಿ. ರೋಹಿಣ, ದಕ್ಷದೇವ, ನಿನ್ನ ಸುರ್ತೆರ ಕರಗಮಲ ಸೋಂಗಿನಲ್ಲಿ ಧನ್ಯನಾದನು. ಚಂದ್ರದೇವ, ಈ ರೋಹಿಣಿಯಿಂದ ಕೂಡಿದ ಮಂದಿರವು ಪಾವನವಾಗಿರುವುದು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಸ್ವಾಮಿ, ಇಂದಿನ ದಿವಸ ನಿಮ್ಮೀರ್ವರ ದರ್ಶನ ದಿನವೇ ನಮಗೆ ಶುಭ ದಿನವು. ಸ್ವಾಮಿಯೇ, ನಮ್ಮ ಮನೆಗೆ ದಯಮಾಡಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ. ಹಾ, ಬರುವೆನು ಚಂದ್ರಮ, ಬರುವೆನು. ಬನ್ನಿ ಬನ್ನಿ ಬನ್ನಿ. ಹಾ, ಎಲ್ಲಿ ಇನ್ನುಳಿದ ನನ್ನ ಪುತ್ರಿಯರು? ಮಾತರ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಆಹಾ, ಅವರು ಇಲ್ಲಿ ಇಲ್ಲ, ಎಲ್ಲೇ ಹೋಗಿರೋರು. ಏನು ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿಯರ ವಿಷಯವು ನಿನಗೆ ತಿಳಿಯದೆ? ತಿಳಿಯದು ಚಂದ್ರಮ,
ಕನಸಿನ ಗೋಪುರ ಸುಖ ಸುಳ್ಳಾಯಿತೆ ಆಸೆಯ ಶಿಖರ ನೆಲಸಮವಾಯಿತೆ ಆಸೆಯ ಶಿಖರ ನೆಲಸಮವಾಯಿತೆ ಮನದಾಸೆ ನಿರಾಸೆ ಆಯಿತೆ ಮನವಿದು ಮಾಡಿದ ಹೂವಾಯಿತೆ ಮನದಾಸೆ ನಿರಾಸೆ ಆಯಿತೆ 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 ಹೀಗಾದರೆ ಏಕೆ ಮಕ್ಕಳಿರ ಪರಿಭವ ದೇವ ರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ಸುರವೀರ ದಕ್ಷೇಂದ್ರ ಸುಜಾತೆಯರಿಗೆ ಪರಿಭವ. ಯಾವ ಮಹಾವೀರನು ಉಗ್ರವಾದ ತಪಸ್ಸಿನಿಂದ ಪುತ್ರಿಯರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹ ಮಾಡಿಕೊಟ್ಟು ಅಜಯರಾಗಿ ಉಳಿದಿರುವರೋ ಅಂತಹ ದುರಧೀರನಾದ ದಕ್ಷ ಸುಜಾತೆಯರಿಗೆ ಪರಿಭವ. ಅಪ್ಪಾಜಿ ಅಪ್ಪಾಜಿ ನಾನೇ ನನ್ನ ಸಹೋದರಿಯ ಪರಿಭವಕ್ಕೆ ಕಾರಣಳು ಅಪ್ಪಾಜಿ, ಕಾರಣಳು. ರೋಹಿಣ ನಿಲ್ಲು, ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವನಾದ ಚಂದ್ರಮನನ್ನು ಕೇಳಿದೆ. ಚಂದ್ರಮ ಚಂದ್ರಮ ಯಾರು ಯಾರು ನಿನ್ನ ಕಣ್ಮುಂದೆ ರೋಜಿಸುತ್ತಿರುವ ಈ ಬಾಲಕಿಯರು ಯಾರು? ಇವರು ನಿನ್ನ ಪುತ್ರಿಯರಾದ ಪುಷ್ಪವತಿ ರೇವತಿಯರಲ್ಲವೇ? ಪತ್ನಿಯರಾದ ಪುಷ್ಪವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದು ಯಾರಿಗೂ ಗೊತ್ತು ನನ್ನ ಪತ್ನಿಯರೆಂದು. ಚಂದ್ರಮ ಜ್ಞಾಪಕದಲ್ಲಿಡು, ವಿಶ್ವಕರ್ಮ ವಿಶ್ವಕರ್ಮ ಬಡಗಿಯ ಭಿನ್ನಾನಾಸ್ತ್ರದಿಂದ ನಿರ್ಮಿಸಿದ್ದನೋ ನಿನ್ನ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ಈ ರೋಹಿಣಿಯ ವಿವಾಹ ನನಗೆ. ಇನ್ನು ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನು ಉಳಿದವರನ್ನೆಲ್ಲ ನೆಪ ಮಾತ್ರಕ್ಕೆ ಬರಿತು. ಚಂದ್ರಮ ಜ್ಞಾಪಕದಲ್ಲಿಡು, ನನ್ನ ಪುತ್ರಿಯರಿಗೆ ಸಮಾನ ಧರ್ಮ ಇರಬೇಕೆಂಬುದು ಈ ದಕ್ಷಿಣ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ ಕುಲವಿಘಾತ. ಈ ದಕ್ಷ ಬ್ರಹ್ಮನ ಪ್ರತಿಜ್ಞೆಯನ್ನು ಮೀರಿದ ಭೇದಕ. ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಬಂಧನವೇ ತಕ್ಕ ಪ್ರಾಯಶ್ಚಿತ್ತ. ಕೊಲ್ಲುವೆನು ಸತಿ ವಂಚಕ, ಕೊಲ್ಲುವೆನು ಸತಿ ವಂಚಕ, ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಬಿಡಲಾರನು, ಸತಿಯರಿಗೆ ವಂಚನೆಯ ಮಾಡಿದ ಕಡುದ್ರೋಹಿನ
ಕ್ಷಮಿಸು ದುರ್ಧರೆ. ಸಹೋದರಿಯರ ಪ್ರೇಮಿಗಾತಿರಿ ನಿಲ್ಲೋ. ಪತಿಯು ಇಂತಹ ದ್ರೋಹಿ ಆಗಿರಲಿ ಶತ್ರು ಆಗಿರಲಿ ಸತಿಗೆ ಪತಿಯೇ ಪರದೈವ. ದಯಮಾಡಿ ಅವರ ತಪ್ಪುಗಳನ್ನು ಕ್ಷಮಿಸಿ ಬಿಡಿ ಅಪ್ಪಾಜಿ. ಅಯ್ಯೋ, ಎಲ್ಲವೂ ನನ್ನ ಭಾಗ್ಯಕ್ಕೆ ವಿಘಾತವಾಗಿದೆ. ಅಪ್ಪ ಚಂದ್ರಮ್ಮ, ಅಪ್ಪ, ಈ ನನ್ನ ಪ್ರೀತಿಯ ಸಹೋದರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನಿಗಾಗಿ ಹಾಗೂ ನನಗಾಗಿ ಪತಿದಾನ ಮಾಡುತ್ತಂದೆ. ಪತಿದಾನ ಮಾಡುತ್ತಂದೆ. ಪತಿದಾನ. ಶಾಂತನಾಗು ದೃಕ್ಷ ಬ್ರಹ್ಮ. ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡು. ಇದೊಂದು ಬಾರಿ ಕ್ಷಮಿಸಿ ನಿನ್ನ ಸುದಿಯರಿಗೆ ಪತಿದಾನ ಮಾಡು. ಪತಿದಾನ ಯಾರಿಂದ ಮಾಡಿಸಲಿ? ಈ ಪುಷ್ಪವತಿಯಿಂದ ಮಾಡಿಸಲೇ ಅಥವಾ ಈ ರೋಹಿಣಿಯಿಂದ ಮಾಡಿಸಲೇ? ಯಾರಿಂದ ಮಾಡಿಸಲಿ? ಅಪ್ಪಾಜಿ, ಚಂದ್ರಮ್ಮ, ಯಾರಿಂದ ಯಾರಿಗೆ ಪತಿದಾನ? ವಜ್ರಶಿಲೆಯಿಂದ ಭೇದಿಸಲು ಅಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢದ ಪ್ರತಿಜ್ಞೆಯನ್ನು ಮೀರಿದ ಭೇದಕ. ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಶರೀರವು ಈ ರೋಹಿಣಿಯಲ್ಲಿಯೇ ಮೀಸಲಾಯಿತು. ಅಂತಹ ನಿನ್ನ ಸುಂದರ ಶರೀರವು ಇಂದಿನಿಂದ ಖಳಾಗಿರಲಾಗದೆ. ನನ್ನ ನೇತ್ರಗಳು ಕಾಣುತ್ತಿಲ್ಲ, ನನ್ನ ನೇತ್ರಗಳು ಕಾಣುತ್ತಿಲ್ಲ. ರೋಹಿಣಾ, ರೋಹಿಣಿಯ ಸರಸದ ಪ್ರೇಮ ರೋಹಿಣಿಯ ಸರಸದ ಪ್ರೇಮ ಹಿಮತಿಯ ಎಳೆಯಂತೆ ತಲೆ ಎತ್ತಿ ನೋಡುತ್ತಿರೇ. ರೋಹಿಣ, ಅಹಿಮತಿಯ ಶೃಂಗಾರವೇಣಿ, ಅಹಿಮತಿಯ ಶೃಂಗಾರ ವೇಣಿ, ಅಹಿಮತಿಯ ಶೃಂಗಾರ ವೇಣಿ, ಅಹಿಯಂತೆ ಹಲದಾಡುತ್ತಿದೆ ಬಾಯನ್ನ ಸುಖವಾಣಿ. ರೋಹಿಣ, ಅಯ್ಯೋ ರೋಹಿಣ, ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾಭಾಷಗಳೆಲ್ಲವೂ ಮರಿಮರಿಜಿಗೆ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ನೆರೆದವರು ನೋಡಿ ನಗುವಂತೆ ನಗುತ್ತಾರ ನನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಣ್ಣುಗೂಡಿದ ಮಹತ್ಕಾರ ವಿಷಯ ಭರಿತನಾದ ಈ ಚಂದ್ರಮನು ಹಿಂದಿನ ದಿವಸ ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧ ಒಳಿಯ ಒಗಿಸಿ ಒಗಲ ಕೊಳವೊಲಿಸದಿರುವವರಂದಗಳ ತರುವಿದ ಪರಮೇಶ್ವರ ಶಂಕರ, ಕೊಳವೊಲಿಸದಿರು ನವರಂಧ್ರಗಳ ತನುವಿದನು ಕಳವಲಿಸದಿರು ನವರ
ತನುವಿದನು ಓಡೇ ಕಲೆ ಪ್ರೇಮವ ಬಯಸದಿರೋ ನೆನೆಸಿವ ರಾಜವನು ಚಂದ್ರವಾ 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 ಇದ್ಯಾವ ಅದೃಷ್ಟವಾಣಿ. ಸುರಗಂಧವರ ಪವಿತ್ರ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿತಿರುವುದು. ಅವನೇ ಅವನೇ ಆ ಪರಮೇಶ್ವರನೇ ನನ್ನ ಪರಿಭವ. ಚಂದ್ರಮಾ ನಗು ನಗು ಪರಮೇಶ್ವರ. ನಾರಾಭೂಷಿತನಾದ ನಿನ್ನನ್ನು ಮೊರೆಹೊಕ್ಕಿ ಬೇಡಿಕೊಳ್ಳುವೆನು. ಆಗಲಾದರೂ ದಯಬಾರದೆ ಶಂಕರ ಶಂಕರ. ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ. ಪರಮೇಶ್ವರ ಶಂಕರ ನೇತ್ರನೇ ಶಾಂತಿಯ ತೋರೈ. ನೇತ್ರನೇ ಶಾಂತಿಯ ತೋರೈ ಭವನಾಶಕ ದೇವಾದಿ ದೇವ. ಭವನಾಶಕ ದೇವಾದಿ ದೇವ ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ. ಪರಮೇಶ್ವರ ಶ್ರೀಯಾಂತ ಚೆಲುವು ಘೋಷವಾಯಿತನಗೆ ಶ್ರೀಯಾಂತ ಚೆಲುವು ಘೋಷವಾಯಿತನಗೆ ಬಸಿತಾಂಗನೆ ದೇವಾದಿ ದೇವ. ಬಸಿತಾಂಗನೆ ಘೋಷವಾಸ ದೇವ ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ.